ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಅವರ್ ಚಾನಲ್ ರೆಡ್ಡಿ ಕನ್ಸ್ಟ್ರಕ್ಷನ್ಸ್. ಫ್ರೆಂಡ್ಸ್, ಈಗ ನಾವು ಹಾಲೋ ಕ್ಲೇ ಬ್ರಿಕ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್, ಇವಾಗ ಹಾಲೋ ಕ್ಲೇ ಬ್ರಿಕ್ಸ್ನ ಇದರ ಯೂಸಸ್, ಇದರ ಅಡ್ವಾಂಟೇಜಸ್, ಡಿಸ್ಅಡ್ವಾಂಟೇಜಸ್ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀವಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ಸ್ಟ್ರಕ್ಷನ್ ಬೇಸ್ ಎಲ್ಲ ರೀತಿ ವೀಡಿಯೋಸು ನಮ್ಮ ಚಾನಲಲ್ಲೇ ಅವೈಲೇಬಲ್ ಇದೆ. ಫಸ್ಟ್ ಆಫ್ ಆಲ್, ಇವಾಗ ನಾವು ಹಾಲೋ ಕ್ಲೇ ಬ್ರಿಕ್ಸ್ನ ಅಡ್ವಾಂಟೇಜಸ್ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಇದರ ಅಡ್ವಾಂಟೇಜಸ್ ಬಂದುಬಿಟ್ಟು ಎಕೋ ಫ್ರೆಂಡ್ಲಿ ಇರುತ್ತೆ, ಯಾವುದೇ ರೀತಿ ಎನ್ವಿರಾನ್ಮೆಂಟಲ್ಗೆ ಪ್ರಾಬ್ಲಮ್ಸ್ ಆಗಲ್ಲ. ಈ ರೀತಿ ಬ್ರಿಕ್ಸ್ನಲ್ಲಿ ನೀವು ಕನ್ಸ್ಟ್ರಕ್ಷನ್ ಮಾಡಿದ್ರೆ ನಿಮ್ಮ ನೋಡೋಕ್ಕೆ ಲುಕ್ಕು ಸಹ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಬ್ಲಾಕ್ಸ್ನಲ್ಲಿ ನೀವೇನಾದರೂ ಕನ್ಸ್ಟ್ರಕ್ಷನ್ ಮಾಡಿಕೊಂಡ್ರೆ ಫಾಸ್ಟಾಗೂ ಸಹ ನಿಮಗೆ ಕನ್ಸ್ಟ್ರಕ್ಷನ್ ಆಗುತ್ತೆ. ವೆಯ್ಟ್ ಲೆಸ್ ಇರುತ್ತೆ. ಅರೌಂಡ್ ನೀವು ಕಂಪೇರ್ ಟು ಬೇರೆ ಬ್ಲಾಕ್ಸ್ಗೆ ಕಂಪೇರ್ ಮಾಡಿದ್ರೆ ಅರೌಂಡ್ 60% ಲೆಸ್ ವೆಯ್ಟ್ ಇರುತ್ತೆ. ಅದರಿಂದ ನೀವು ಅಪಾರ್ಟ್ಮೆಂಟ್ಸ್ನಲ್ಲೆಲ್ಲ ಈಸಿಯಾಗಿ ಕನ್ಸ್ಟ್ರಕ್ಷನ್ ಮಾಡ್ಬೋದು, ಈಸಿಯಾಗಿ ಶಿಫ್ಟ್ ಮಾಡ್ಬೋದು. ಅದರಿಂದ ಲೇಬರ್ ಕಾಸ್ಟು ಸಹ ತುಂಬ ಕಡಿಮೆ ಆಗುತ್ತೆ, ಫಾಸ್ಟಾಗಿ ಕನ್ಸ್ಟ್ರಕ್ಷನ್ ಮಾಡ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಫೈರ್ ರೆಸಿಸ್ಟೆನ್ಸ್ ಇರುತ್ತೆ, ಅದಕ್ಕೂ ಸಹ ನಿಮಗೆ ತುಂಬ ಯೂಸ್ ಆಗುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗಲ್ಲ. ಈ ರೀತಿ ಹಾಲೋ ಕ್ಲೇ ಬ್ರಿಕ್ಸ್ನಲ್ಲಿ ನೀವೇನಾದರೂ ಕನ್ಸ್ಟ್ರಕ್ಷನ್ ಮಾಡಿಕೊಂಡ್ರೆ ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು. ಯಾವುದೇ ರೀತಿ ಮೆಟೀರಿಯಲ್ ಕಾಸ್ಟು ಸಹ ನಿಮಗೆ ಜಾಸ್ತಿ ಆಗೋಲ್ಲ, ಮೇಂಟೆನೆನ್ಸ್ ಕಾಸ್ಟು ಸಹ ತುಂಬ ಕಡಿಮೆ ಆಗುತ್ತೆ. ಆದ್ದರಿಂದ ನೀವು ಈಸಿಯಾಗಿ ಕನ್ಸ್ಟ್ರಕ್ಷನ್ ಮಾಡ್ಕೊಬೋದು. ಏರ್ಲೈನ್ ಕ್ರ್ಯಾಕ್ಸು ಸಹ ತುಂಬ ಕಡಿಮೆ ಬರುತ್ತೆ. ಈ ರೀತಿ ಬ್ಲಾಕ್ಸ್ನಲ್ಲಿ ನೀವೇನಾದರೂ ಕನ್ಸ್ಟ್ರಕ್ಷನ್ ಮಾಡಿಕೊಂಡ್ರೆ ವೆಯ್ಟ್ಲೆಸ್ ಇರೋದ್ರಿಂದ ನೀವು ಈಸಿಯಾಗಿ ಅಪಾರ್ಟ್ಮೆಂಟ್ಸ್ನಲ್ಲಾಗಲಿ ಇಲ್ಲ ಅಥವಾ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ಗಳಾಗಲಿ ನೀವು ಈಸಿಯಾಗಿ ಶಿಫ್ಟ್ ಮಾಡ್ಕೊಬೋದು. ಅದು ನಿಮಗೆ ಮೇಜರ್ ಅಡ್ವಾಂಟೇಜಸ್ ಆಗುತ್ತೆ. ಈ ರೀತಿ ಹಾಲೋ ಕ್ಲೇ ಬ್ರಿಕ್ಸ್ನ ನೀವೇನಾದರೂ ಕನ್ಸ್ಟ್ರಕ್ಷನ್ ಮಾಡಿಕೊಂಡ್ರೆ ಎಕನಾಮಿಕಲಿ ಇರುತ್ತೆ, ಅದರಿಂದನೂ ಸಹ ನಿಮಗೆ ತುಂಬ ಯೂಸ್ ಆಗುತ್ತೆ. ಎನರ್ಜಿ ಮತ್ತು ಕಾಸ್ಟ್ ಸಹ ತುಂಬ ಕಡಿಮೆ ಆಗುತ್ತೆ. ಇದೊಂದು ನಮಗೆ ಮೇಜರ್ ಅಡ್ವಾಂಟೇಜಸ್ ಆಗುತ್ತೆ. ಇದರ ಡಿಸ್ಅಡ್ವಾಂಟೇಜಸ್ ನಾವು ಇವಾಗ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಇದರ ಡಿಸ್ಅಡ್ವಾಂಟೇಜಸ್ ಬಂದುಬಿಟ್ಟು ಬೇಸ್ಮೆಂಟ್ಗೆ, ಅಂಡರ್ ವಾಲ್ ಸ್ಲ್ಯಾಬ್ಸ್ಗೆಲ್ಲ ಈ ರೀತಿ ಬ್ಲಾಕ್ಸ್ನ ಯೂಸ್ ಮಾಡೋಕ್ಕಾಗಲ್ಲ. ನಮ್ಗೆ ಅದೊಂದು ಮೇಜರ್ ಡಿಸ್ಅಡ್ವಾಂಟೇಜಸ್ ಆಗುತ್ತೆ. ಇದರ ಪರ್ಫಾರ್ಮೆನ್ಸು ಸಹ ನಿಮಗೆ ಕರೆಕ್ಟಾಗಿರಲ್ಲ, ಅದೊಂದು ಸಹ ನಿಮಗೆ ಡಿಸ್ಅಡ್ವಾಂಟೇಜಸ್ ಆಗುತ್ತೆ. ಆದರೆ ನೀವು ರೆಡ್ ಬ್ರಿಕ್ಸ್ನಲ್ಲಾಗಲಿ ಅಥವಾ ಬ್ಲಾಕ್ಸ್ನಲ್ಲಾಗಲಿ ಕನ್ಸ್ಟ್ರಕ್ಷನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಅಡ್ವಾಂಟೇಜಸ್ ಇರುತ್ತೆ, ತುಂಬ ಚೆನ್ನಾಗಿ ಯೂಸು ಸಹ ಆಗುತ್ತೆ, ಕ್ರ್ಯಾಕ್ಸು ಸಹ ಕಡಿಮೆ ಇರುತ್ತೆ. ಆದರೆ ಈ ರೀತಿ ಬ್ಲಾಕ್ಸ್ನಲ್ಲಿ ಸ್ವಲ್ಪ ನಿಮಗೆ ಪರ್ಫಾರ್ಮೆನ್ಸ್ ಸ್ವಲ್ಪ ಕಡಿಮೆ ಇರುತ್ತೆ, ಅದೊಂದು ನಮಗೆ ಮೇಜರ್ ಅಡ್ವಾಂಟೇಜಸ್. ನಿಮಗೆ ಅಪಾರ್ಟ್ಮೆಂಟ್ಸ್ನಲ್ಲಿ ಈ ರೀತಿ ಬ್ಲಾಕ್ಸ್ನ ಹೆಚ್ಚು ಯೂಸ್ ಮಾಡ್ತಾ ಇರ್ತಾರೆ, ಯಾಕಂದರೆ ಬೇಸ್ಮೆಂಟ್ ಮೇಲೆ ವೆಯ್ಟ್ ಬೀಳಬಾರ್ದು ಅನ್ನೋ ಕಾರಣಕ್ಕೆ ಅಪಾರ್ಟ್ಮೆಂಟ್ಸ್ನೆಲ್ಲ ಈ ರೀತಿ ಬ್ಲಾಕ್ಸ್ನ ಹೆಚ್ಚು ಯೂಸ್ ಮಾಡ್ತಾ ಇರ್ತಾರೆ. ಅವ್ರ ಇಂಡಿವಿಜುವಲ್ ಹೌಸ್ಗೆಲ್ಲ ಈ ರೀತಿ ಬ್ಲಾಕ್ಸ್ನ ಯೂಸ್ ಮಾಡೋದು ತುಂಬ ಕಡಿಮೆ ಇರುತ್ತೆ. ಸೊ ನಿಮಗೆ ಯಾವ ರೀತಿ ಬ್ಲಾಕ್ಸ್ ಬೇಕೋ ಅದೇ ರೀತಿ ಬ್ಲಾಕ್ಸ್ನಲ್ಲಿ ನೀವು ಕನ್ಸ್ಟ್ರಕ್ಷನ್ ಮಾಡ್ಕೊಬೋದು. ಇದರ ಡಿಫ್ರೆನ್ಸು ಪ್ಲಸ್ ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ಸಹ ನಾವು ಎಕ್ಸ್ಪ್ಲೇನ್ ಮಾಡಿದ್ದೀವಿ. ನಿಮ್ಗೆ ಯಾವ ರೀತಿ ಬ್ಲಾಕ್ಸ್ ಬೇಕೋ ಆ ರೀತಿ ನೀವು ಕನ್ಸ್ಟ್ರಕ್ಷನ್ ಮಾಡ್ಕೊಬೋದು. ನಿಮ್ಗೆ ಯಾವುದೇ ರೀತಿ ಕನ್ಸ್ಟ್ರಕ್ಷನ್ ಇನ್ಫಾರ್ಮೇಷನ್ ಬೇಕು ಅಂದರೂ ಸಹ ನಮಗೆ ಕಾಂಟ್ಯಾಕ್ಟ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ಸ್ಟ್ರಕ್ಷನ್ ಬೇಸ್ ಎಲ್ಲ ರೀತಿ ವೀಡಿಯೋಸು ನಮ್ಮ ಚಾನಲಲ್ಲಿ ಅವೈಲೇಬಲ್ ಇದೆ. ಥ್ಯಾಂಕ್ ಯು.